नमस्कार सुद्दी सिंहासन नम हासन टीवी गे स्वागत नानु दीक्षा शांतराज मुख्यांश अल्पसंख्यात समुदाय क्रिश्चियन मुस्लिम विरुद्ध देश दाड़ी विरोधी सीपीआईएम नेतृत्व में प्रतिभटने रंगेरिद विधान परिषत् चुनाव काबू पैपोटी प्रचार नडेसुत्तिरुव बीजेपी जेडीएस कांग्रेस हलवु समस्येगळिंद जर्जरितगोंड काफी बेळेगाररु कष्टदल्लि जीवन सागिसुव परिस्थिति निर्माणवागिदे अरेहळ्ळि काफी बेळेगारर संघद अध्यक्ष मंजुनाथ शेट्टि बेसर बेलूरिन सौंदर्य हाळुमाडुत्तिरुव कुड्लूरु नाले कोळचे नीरु हरिदु मलिनवागुत्तिदरु जनप्रतिनिधिगळ निर्लक्ष्य कांग्रेस बीजेपी के हरिद्द माजी सचिव ए मंजु मरळि कांग्रेस के डिसेंबर मोदल वारदल्ले कांग्रेस सेरलिरुव ए मंजु अल्पसंख्यात समुदाय क्रिश्चियन मुस्लिम विरुद्ध देश दाड़ी विरोधी नगर जिलाधिकारी कचेरी आवरण अंबेडकर प्रतिमे मुंभाग सीपीआईएम पक्ष नेतृत्व में प्रतिभटने आक्रोश व्यक्तपडिसलायितु बीजेपी आड़ राज्य संघ परिवार बजरंग दल विश्व हिंदू परिषत् अदर अंग संस्थे निरंतर अल्पसंख्यात समुदाय क्रिश्चियन मुस्लिम विरुद्ध दाड़ी बीजेपी नायक कोमु विचार के बेंबल अनेक संदर्भली हिंसाचारव प्रचोदा कोमुवादी कृत्य अपराधे कानून वायत खंड आदिवासी मत्तु दलित समुदाय सेरिदवरु प्रार्थना सभेगळल्लि भागवहिसिदवरन्न मतांतरदवरन्न तडेयुव हेसरिनल्लि थळिसलागुत्तिदे एंदु आरोपिसिदरु केंद्र सरकारद विरुद्ध घोषणे कूगिदरु अल्पसंख्यातर मेलिन ई दाळियन्न खंडिसि डिसेंबर मोदल दिनवन्न आचरिसुत्तिरुवुदागि सीपीआईएम जिल्ला कार्यदर्शि धर्मेश तिळिसिदरु मुस्लिम मत्ते क्रिश्चियन मेले लव जिहाद मतांतर गोरक्षणे धर्माचरण विरुद्ध और भाषे मत आहार पद्धति दाड़ी आगता है गोरक्षण हेसरली अमायक मेले हल्ले है सरकार नेर गूंडागिरी पर्मिशन को लव जिहाद अप्रचार सुुगे मुखातर इवतु गोमद्वेष दाखिले इन बरी अल्पसंख्यात धर्म मेले दाड़ी अल इडी देश संविधान मेल दाड़ी या नम संविधान स्पष्टवा जात्यात देश अंत हिंदू देश मुसलमान देश अथ क्रैस्त देश इन भारत भारतीय देश भारत धर्म जाति समानकाश है इंत वो फैसिस दाड़ी सरकार कई बे प्रतिभटन मुखंडरद एम जी पृथ्वी अरविंद इतर उपस्थितर विधान परिषत् चुनाव काबू रंगेरिदे जेडीएस कांग्रेस बीजेपी गेलुविगागि तम्मदे लेक्काचारदल्लि कसरत्तु नडेसुत्तिवे तन्नदे भद्रकोटेयल्लि ननगे जय एंदु जनता दल बीगुत्तिदे जेडीएस कुटुंब राजकारणद वातावरण अंत्यगोळ्ळलिदे एंदु कांग्रेस बीजेपी लेक्क हाकुत्तिदे ओळगोळगे मूरु पक्षगळ अभ्यर्थिगळु तम्मदे आटदल्लि मग्नरागिद्दारे ಚುನಾವಣೆ ಸ್ಪರ್ಧೆಯ ಅನುಭವವಿಲ್ಲದ ಡಾಕ್ಟರ್ ಸೂರಜ್ ರೇವಣ್ಣ ಜೆಡಿಎಸ್ ಅಭ್ಯರ್ಥಿಯಾಗಿದ್ದು ಇವರಿಗೆ ಕುಟುಂಬದ ಹಿನ್ನೆಲೆಯ ಖ್ಯಾತಿ ಇದೆ ಇದು ಮೈನಸ್ ಸಹ ಆಗಬಹುದು ಎಂಬ ಆತಂಕ ನಿವಾರಣೆಗೆ ಪ್ರತಿಯೊಬ್ಬ ಚುನಾಯಿತ ಸದಸ್ಯನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸಕ್ಕೆ ವಿಶೇಷವಾಗಿ ಮಾಜಿ ಸಚಿವ ಎಚ್ಡಿ ರೇವಣ್ಣ ಮತ್ತವರ ಕುಟುಂಬದ ಸದಸ್ಯರು ಗಮನ ಹರಿಸಿದ್ದಾರೆ ಅಷ್ಟೇ ಅಲ್ಲ ಜಿಲ್ಲೆಯ ಜೆಡಿಎಸ್ ಶಾಸಕರನ್ನ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾದ ಎಂ ಶಂಕರ್ ಹಿಂದಿನ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಒಮ್ಮೆ ಸೋತು ಮತ್ತೊಮ್ಮೆ ಗೆದ್ದಿದ್ದಾರೆ ಚನ್ನರಾಯಪಟ್ಟಣ ಹೊರತಾಗಿ ಜಿಲ್ಲೆಯ ಇತರೆಡೆಗಳಿಗೆ ಹೆಚ್ಚು ಪರಿಚಿತರಲ್ಲ ಎಂಬ ಮಾತಿದೆ ಇನ್ನೊಂದೆಡೆ ಕಾಂಗ್ರೆಸ್ನ ಪ್ರತಿಯೊಬ್ಬರು ಶಂಕರ್ ಪರ ಮೈಚಳಿ ಬಿಟ್ಟು ಕೆಲಸ ಮಾಡುತ್ತಿಲ್ಲ ಎಂಬುದು ಸಹ ವಾಸ್ತವವೇ
ಕಾಂಗ್ರೆಸ್ ಪಕ್ಷದ ಲೇಬಲ್ ನಲ್ಲಿ ಗುರುತಿಸಿಕೊಂಡಿರುವ ಮತದಾರರಿಗೆ ಜೆಡಿಎಸ್ ಮತ್ತು ಬಿಜೆಪಿ ಗುಪ್ತ ಸಂಪರ್ಕಕ್ಕೆ ಮುಂದಾಗಿದ್ದಾರೆ ಬಿಜೆಪಿ ಅಭ್ಯರ್ಥಿ ಎಚ್ಎಂ ವಿಶ್ವನಾಥ್ ತಮ್ಮದೇ ಲೆಕ್ಕಾಚಾರದಲ್ಲಿ ಮತಬೇಟಿಗೆ ಮುಂದಾಗಿದ್ದಾರೆ ಈ ಮೂವರಲ್ಲಿ ನಾನೇ ಉತ್ತಮ ನಾನು ರೈತ ಸಂಘ ಜನಸಂಘ ಹೋರಾಟದ ಹಿನ್ನೆಲೆಯಿಂದ ಬಂದವನು ಸಮರ್ಥ ಅಭ್ಯರ್ಥಿ ಎಂದು ಬಿಂಬಿಸಿಕೊಳ್ಳುತ್ತಿದ್ದಾರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಗೋಪಾಲಯ್ಯ ಸೇರಿದಂತೆ ಜನತಾ ಪರಿವಾರದ ಅನೇಕರು ಹಾಗೂ ಜೆಡಿಎಸ್ ಕುಟುಂಬ ರಾಜಕಾರಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಅನೇಕರು ಎಚ್ಎಂ ವಿಶ್ವನಾಥ್ ಪರವಾಗಿದ್ದಾರೆ ಮತಬೇಟೆಯಲ್ಲಿ ಎಲ್ಲ ತಂತ್ರಗಾರಿಕೆಗಳನ್ನು ನಡೆಸಲು ವಿಶ್ವನಾಥ್ ಮುಂದಾಗಿದ್ದು ಮುಖ್ಯವಾಗಿ ತಮ್ಮ ಆಕರ್ಷಕ ಮಾತುಗಳನ್ನು ಜೊತೆಗೆ ಆಶ್ವಾಸನೆಗಳನ್ನು ಪಣಕ್ಕಿಟ್ಟಿದ್ದಾರೆ ಪ್ರಚಾರದಲ್ಲಿ ಬಿಜೆಪಿ ಜೆಡಿಎಸ್ ಮುಂದಾಗಿದ್ದಾರೆ ಕಾಂಗ್ರೆಸ್ ಏಕೋ ಏನೋ ಮಂದಗತಿಯಲ್ಲಿ ಸಾಗುತ್ತಿದೆ ಈ ಬಾರಿ ಜಯಬೇರಿ ಬಾರಿಸುವವರು ಯಾರು ಎಂಬುದನ್ನ ಕಾದು ನೋಡಬೇಕಿದೆ ಅಕಾಲಿಕ ಮಳೆ ಆನೆ ಹಾವಳಿ ಮಂಗಗಳ ಹಾವಳಿ ಅಧಿಕ ಕೂಲಿ ಕಡಿಮೆ ಇಳುವರಿ ಹೀಗೆ ಹತ್ತು ಹಲವು ಸಮಸ್ಯೆಗಳಿಂದ ಜರ್ಜರಿತಗೊಂಡ ಕಾಫಿ ಬೆಳೆಗಾರರು ಕಷ್ಟದಲ್ಲಿ ಜೀವನ ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅರೆಹಳ್ಳಿಯ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ ಹೇಳಿದರು ಬೇಲೂರು ತಾಲೂಕಿನ ಅರೆಹಳ್ಳಿಯ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘ ಹಾಗೂ ಸಕಲೇಶ್ಪುರ ಸಂಬಾರ ಮಂಡಳಿ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಅರೆಹಳ್ಳಿ ಸಕಲೇಶ್ಪುರ ಮುಖ್ಯ ರಸ್ತೆಯಲ್ಲಿರುವ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದಲ್ಲಿ ಜರುಗಿದ ಕಾಳು ಮೆಣಸಿನ ಸರ್ವರೋಗ ನಿವಾರಣೆ ಮತ್ತು ಬೆಳೆಯ ಗುಣಮಟ್ಟ ಸುಧಾರಣೆ ತರಬೇತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಒಂದು ಎಕರೆ ಕಾಫಿ ಮತ್ತು ಕಾಳು ಮೆಣಸಿನ ನಿರ್ವಹಣೆಗೆ 80,000 ರಿಂದ 1 ಲಕ್ಷ ರೂಪಾಯಿ ವೆಚ್ಚ ತಗುಲುತ್ತದೆ ಪ್ರತಿ ವರ್ಷ 20,000 ರಿಂದ 30,000 ಪ್ರತಿ ಎಕರೆಗೆ ಬೆಳೆಗಾರರು ನಷ್ಟವನ್ನು ಅನುಭವಿಸುತ್ತಿದ್ದಾರೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಹೊಸ ಬಟ್ಟೆ ಕೊಡಿಸದಂತಹ ಸ್ಥಿತಿ ನಮ್ಮದಾಗಿದೆ ಎಂದು ಬೇಸರ ಹೊರಹಾಕಿದರು ಪುರಾತನ ಕೃಷಿ ಪದ್ಧತಿಗಿಂತ ಆಧುನಿಕ ಕೃಷಿ ಪದ್ಧತಿಯನ್ನೇ ಕಾಳು ಮೆಣಸು ಹಾಗೂ ಕಾಫಿಗೆ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು ಸಾಧ್ಯ ಎಂದರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಳು ಮೆಣಸು ಪ್ರಶಸ್ತಿ ವಿಜೇತ ಕೆಂಚಿಗೆ ಕೇಶವ್ ಯು ಆರ್ ರಂಜನ್ ಮೊಹಮ್ಮದ್ ಶಾಫಿ ಹಾಗೂ ಉಚಿತವಾಗಿ ಕಾನೂನು ಸಲಹೆ ಕೊಟ್ಟ ಅರೆಹಳ್ಳಿ ಪೊಲೀಸ್ ಠಾಣಾಧಿಕಾರಿ ಸುರೇಶ್ ರವರನ್ನು ಈ ವೇಳೆ ಸನ್ಮಾನಿಸಲಾಯಿತು ದೋಣಿಗಲ್ನ ಭಾರತೀಯ ಏಲಕ್ಕಿ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಹರ್ಷ ಕೆಎಸ್ ಪಿಪಿಟಿ ಪ್ರೆಸೆಂಟೇಷನ್ ಮೂಲಕ ಭಾಗವಹಿಸಿದ್ದ ಬೆಳೆಗಾರರಿಗೆ ಮಾಹಿತಿ ತಿಳಿಸಿದರು ದೇಶದಲ್ಲಿ 17 ಕೆಜಿ ಚೈನಾದಲ್ಲಿ 13 ಜಪಾನ್ನಲ್ಲಿ 12 ಭಾರತದಲ್ಲಿ ಕೇವಲ 600 ಗ್ರಾಮ್ ಆದ್ರೂ ಪೆಸ್ಟಿಸೈಡ್ ರೆಸಿಡ್ಯೂ ಭಾರತದಿಂದ ಬರುವಂತ ಮೆಟೀರಿಯಲ್ ಜಾಸ್ತಿ ಇದೆ ಜಾಸ್ತಿ ಇದೆ ಜಾಸ್ತಿ ಇದೆ ಯಾಕೆ ಈ ಕೂಗು ಬಹಳ ಮುಖ್ಯವಾಗಿ ಯಾವ ಕೆಮಿಕಲ್ನ ಯಾವ ಸ್ಟೇಜ್ನಲ್ಲಿ ಬಳಸಬೇಕು ಅನ್ನುವಂಥ ಅರಿವು ನಮ್ಮ ಬಹಳಷ್ಟು ರೈತರುಗಳಿಗೂ ಇಲ್ಲ ಮತ್ತು ರೈತರುಗಳಿಗೆ ಕೆಮಿಕಲ್ ಕೊಡುವಂಥ ಅಂಗಡಿಯವ್ರಿಗೂ ಇಲ್ಲ ಈ ತಪ್ಪಿನಿಂದಾಗಿ ಅಲ್ಲಿ ಮಿನಿಮಮ್ ವೇಟಿಂಗ್ ಪೀರಿಯಡ್ ಅನ್ನೋಂಥ ಒಂದು ಕಾನ್ಸೆಪ್ಟ್ ಇದೆ ಅದನ್ನು ಬಿಟ್ಟು ನಾವು ಮಾಡ್ತಾ ಇರುವಂಥ ತಪ್ಪುಗಳ ಫಲವಾಗಿ ಆ ದೋಷ ಅಥವಾ ಆ ಆರೋಪ ನಮ್ಮ ಬರ್ತಾ ಇದೆ ಕಾರ್ಯಕ್ರಮದಲ್ಲಿ ಸಕಲೇಶ್ಪುರ ಸಂಬಾರ ಮಂಡಳಿಯ ಹಿರಿಯ ಕ್ಷೇತ್ರಾಧಿಕಾರಿ ಎಸ್ ಕುಮಾರ್ ಸಂಬಾರ ಮಂಡಳಿಯ ಉಪನಿರ್ದೇಶಕರಾದ ಡಾಕ್ಟರ್ ಜಾನ್ಸಿ ಮನಿತೋಟಂ ಸಂಘದ ಉಪಾಧ್ಯಕ್ಷ ಬಿಪಿ ಬಸವರಾಜ್ ಇತರರು ಹಾಜರಿದ್ದರು ಬೇಲೂರು ಎಂದಾಕ್ಷಣ ಕಣ್ಣೆದುರಿಗೆ ಬರುವುದು ಅದ್ಭುತ ಶಿಲ್ಪಕಲೆಯ ಸೊಬಗು ಈ ಸೊಬಗನ್ನ ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಪ್ರವಾಸಿಗರು ಬೇಲೂರಿಗೆ ಭೇಟಿ ನೀಡಿ ಶಿಲ್ಪ ರಾಶಿಗಳ ಸೌಂದರ್ಯವನ್ನ ಸವಿದು ಹೋಗುವ ಸಂದರ್ಭದಲ್ಲಿ ಬೇಲೂರಿನ ಶ್ರೀ ಚನ್ನಕೇಶವ ದೇವಾಲಯ ಸುಂದರವಾಗಿದೆ ಆದರೆ ಬೇಲೂರು ಚೆನ್ನಾಗಿಲ್ಲ ಎಂಬ ಭಾವನೆಯನ್ನ ವ್ಯಕ್ತಪಡಿಸಿ ಹೋಗುತ್ತಿದ್ದಾರೆ ಕಾರಣ ಏನು ನೋಡೋಣ ಬನ್ನಿ ವಿಶ್ವವಿಖ್ಯಾತ ಪ್ರೇಕ್ಷಣೀಯ ಸ್ಥಳವಾದ ಬೇಲೂರಿನ ಸೌಂದರ್ಯ ಹಾಳು ಮಾಡುತ್ತಿರುವ 16 ಸ್ಥಳಗಳಿವೆ ಅದರಲ್ಲಿ ಮೊದಲಿಗೆ ಕುಡ್ಲೂರು ನಾಲೆ ಈ ನಾಲೆಯು ಚಿಕ್ಕ ಬ್ಯಾಡಗೆರೆ ಕೆರೆಯಿಂದ ಬೇಲೂರು ಮುಖ್ಯ ರಸ್ತೆಯ ಮೂಲಕ ಹಾದು ಹೋಗಿದ್ದು ಇದಕ್ಕೆ ಸೇತುವೆಯಾಗಲಿ ಅಥವಾ ತಡೆಗೋಡೆಯಾಗಲಿ ಇಲ್ಲ ಸ್ವಲ್ಪ ಯಾಮಾರಿದರೆ ಸಾಕು ಸಾವು ಕಟ್ಟಿಟ್ಟ ಬುತ್ತಿ ಈ ನಾಲೆಯ ತುಂಬೆಲ್ಲ ಜಲಸಸ್ಯಗಳು ಬೆಳೆದಿದ್ದು ನಾಲೆ ಯಾವುದು ಏರಿ ಮೇಲಿರುವ ರಸ್ತೆ ಯಾವುದು ಎಂದು ಹುಡುಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಈ ನಾಲೆಯ ಅಕ್ಕಪಕ್ಕದಲ್ಲಿ ಸ್ಲಮ್ ಮನೆಗಳಿದ್ದು ಆ ಏರಿಯಾದ ಕೊಳಚೆ ನೀರು ಈ ನಾಲೆಗೆ ಹರಿಯುತ್ತಿದ್ದು ಪವಿತ್ರವಾದ ಈ ನಾಲೆಯ ನೀರು ಮಲಿನಗೊಂಡು ಅಪವಿತ್ರವಾಗಿದೆ ಇಂತಹ ಐತಿಹಾಸಿಕ ಸ್ಥಳದ ಹಿನ್ನೆಲೆ ಇರುವ ಈ ನಾಲೆ ಇಂದು ಗಬ್ಬು ನಾರುತ್ತಿದ್ದು ನಾಲೆಯ ನೀರು ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಉಪಯೋಗ ಇಲ್ಲದಂತಾಗಿದೆ ಹಾಗೂ ಬೇಲೂರಿನ ಅಂದಚಂದವನ್ನ ಹಾಳು ಮಾಡುತ್ತಿರುವ ಈ ನಾಲೆಗೆ ಹರಿದು ಬರುತ್ತಿರುವ ಚರಂಡಿಯ ನೀರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ನಾಲೆಯನ್ನ ಸ್ವಚ್ಛಗೊಳಿಸಿ ಬೇಲೂರಿನ ಅಂದಚಂದವನ್ನ ಹೆಚ್ಚಿಸುವುದರ ಜೊತೆಗೆ ರೈತರ ಬಾಳನ್ನ ಹಸನಾಗಿಸಬೇಕೆಂಬುದು ರೈತರ ಹಾಗೂ ಜನಸಾಮಾನ್ಯರ ಆಶಯವಾಗಿದೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಬಿಜೆಪಿಗೆ ಹಾರಿದ್ದ ಮಾಜಿ ಸಚಿವ ಎ ಮಂಜು ಮರಳಿ ಕಾಂಗ್ರೆಸ್ಗೆ ಸೇರುವುದು ಪಕ್ಕಾ ಆಗಿದೆ
ಸ್ವತಃ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರೇ ಮಂಜು ಅವರಿಗೆ ದೂರವಾಣಿ ಕರೆ ಮಾಡಿ ನೀವು ಯಾವಾಗ ಪಕ್ಷ ಸೇರೋದು ಎಂದು ಕೇಳಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ। ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪರಾಜಿತರಾಗಿ ಜಿಲ್ಲೆಯ ಎಲ್ಲಾ ಅಭ್ಯರ್ಥಿಗಳು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಜಾವಗಲ್ ಮಂಜುನಾಥ್ ವಿಧಾನ ಪರಿಷತ್ ಹಾಲಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಅಭ್ಯರ್ಥಿ ಎಂ ಶಂಕರ್ ಅವರೊಂದಿಗೆ 4-5 ದಿನಗಳ ಹಿಂದೆ ಡಿಕೆಶಿ ಬೆಂಗಳೂರಿನಲ್ಲಿ ಸಭೆ ನಡೆಸಿದರು। ಈ ಸಭೆಯಲ್ಲಿ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ಲಲು ಏನು ಮಾಡಬೇಕು ಎಂಬ ಸಲಹೆ ಸೂಚನೆ ನೀಡಿದ ಶಿವಕುಮಾರ್ ಅದೇ ವೇಳೆ ಏಮಂಜು ಅವರಿಗೆ ಕರೆ ಮಾಡಿ ಪಕ್ಷಕ್ಕೆ ಬರುವಂತೆ ಆಹ್ವಾನ ನೀಡಿದ್ದಾರೆ। ಈ ವೇಳೆ ಸಿಎಲ್ಪಿ ನಾಯಕರಾದ ಸಿದ್ದರಾಮಯ್ಯ ಅವರು ತಮ್ಮ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರಲ್ಲ ಎಂಬುದನ್ನ ಮಂಜು ಡಿಕೆಶಿ ಅವರ ಗಮನಕ್ಕೆ ತಂದಿದ್ದಾರೆ। ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಡಿಕೆಶಿ ನಾನು ಸಿದ್ದರಾಮಯ್ಯ ಅವರ ಜೊತೆಗೆ ಮಾತನಾಡುವೆ, ನೀವು ಪಕ್ಷ ಸೇರಲು ರೆಡಿಯಾಗಿ ಎಂದಿದ್ದಾರೆ। ಇದಕ್ಕೆ ನೀವು ಯಾವಾಗ ಹೇಳುತ್ತೀರೋ ಆಗ ಪಕ್ಷ ಸೇರಲು ಸಿದ್ಧ ಎಂಬ ಮಾತನ್ನ ಮಂಜು ಆಡಿದರು ಎಂದು ಮೂಲಗಳು ಖಚಿತಪಡಿಸಿವೆ। ಉಳಿದ 12 ಎಕರೆ 11 ಗುಂಟೆ ಸರ್ಕಾರಿ ಗೋಮಾಳ ಜಾಗವನ್ನ ಜಿ ಮೈಲಹಳ್ಳಿ ಗ್ರಾಮಸ್ಥರಿಗೆ ನೀಡುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು। ತಾಲೂಕಿನ ದುದ್ದ ಹೋಬಳಿ ಜಿ ಮೈಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 86 ಮತ್ತು 87ರಲ್ಲಿ ಸುಮಾರು 100 ಎಕರೆ ಪ್ರದೇಶದಲ್ಲಿ ಸರ್ಕಾರಿ ಗೋಮಾಳ ಜಾಗವಿದ್ದು ಚಡ್ನಿಹಳ್ಳಿ ಗ್ರಾಮದವರು ಕಳೆದ 20 ವರ್ಷಗಳ ಹಿಂದೆಯೇ ಅಕ್ರಮ ಮತ್ತು ಸಕ್ರಮ ರೀತಿಯಲ್ಲಿ ಎಲ್ಲ ಗ್ರಾಮಸ್ಥರು ಪಡೆದುಕೊಂಡಿದ್ದಾರೆ। ಉಳಿದಿರುವ 12 ಎಕರೆ 11 ಗುಂಟೆ ಪ್ರದೇಶ ಉಳಿದಿದ್ದು ಈ ಜಾಗವನ್ನ ಜಿ ಮೈಲನಹಳ್ಳಿ ಗ್ರಾಮಸ್ಥರಿಗೆ ನಿವೇಶನ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಡುವಂತೆ ಕೋರಿದರು। ದೇವಾಲಯ, ಶಾಲೆ, ಅಂಗನವಾಡಿ ಸೇರಿದಂತೆ ಇನ್ನಿತರ ಉದ್ದೇಶಗಳಿಗಾಗಿ ಮೀಸಲಿಟ್ಟ ಗ್ರಾಮದ ಗೋಮಾಳ ಜಾಗವನ್ನ ಮಂಜೇಗೌಡ, ಕೃಷ್ಣೇಗೌಡ ಮತ್ತು ಈರಮ್ಮ ಚನ್ನೇಗೌಡ ಎಂಬುವವರಿಗೆ ಅಕ್ರಮವಾಗಿ ಮಂಜೂರು ಮಾಡಲಾಗಿದೆ ಎಂದು ಆರೋಪಿಸಿದರು। ರಾಜಕೀಯದಲ್ಲಿ ಜಾಗವನ್ನ ಮಂಜೂರು ಮಾಡಿಸಿಕೊಂಡಿದ್ದು ಕೂಡಲೇ ಈ ಜಾಗವನ್ನ ತೆರವುಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಹಾಗೂ ಗ್ರಾಮದ ಅಭಿವೃದ್ಧಿಗೆ ಮೀಸಲಿಡಬೇಕು ಎಂದು ಆಗ್ರಹಿಸಿದರು। 146ರಲ್ಲಿ ಮಂಜೆ ಈರಮ್ಮ ಚನ್ನಕೇಶವನ್ನವರು ಒಬ್ರು ಚನ್ನೇಗೌಡ ಅನ್ನೋರು ಮುಂಜೂರು ಮಾಡ್ಕೊಂಡವ್ರೆ, ಮಂಜೇಗೌಡ ಕೃಷ್ಣೇಗೌಡ ಅನ್ನೋರು ಮುಂಜೂರು ಮಾಡ್ಕೊಂಡವ್ರೆ, ಅವರಿದ್ದು ವಿರುದ್ಧ ಕ್ರಮ ತಗೋಬೇಕು ಅಂತ ನಾವು ಹೋರಾಟಕ್ಕೆ ನಿಂತಿದ್ದೀವಿ। ಅವರು ಅಕ್ರಮವಾಗಿ ಮುಂಜೂರು ಮಾಡಿಸಿಕೊಡ್ತಾರೆ, ಅವರ ಅದು ದೇವಸ್ಥಾನ ಕೆತ್ತೆ ಇತ್ತು ಜಾಗ, ಅದು ಯುವಕರ ಯುವಕ ಸಂಘಟನೆ ಹೆಸರಿಗಿತ್ತು, ಅದು ಇವಾಗ ಅದೆಲ್ಲ ಕ್ಯಾನ್ಸಲ್ ಮಾಡಿ ಅವ್ರ ಹೆಸರು ಮಾಡಿಸಿದ್ದಾರೆ। ಈ ಸಂದರ್ಭದಲ್ಲಿ ಗ್ರಾಮದ ಸೋಮಶೇಖರ್, ಹೊನ್ನೇಗೌಡ, ಅಶೋಕ್, ನಾಗರಾಜ್, ಸಾವಿತ್ರಿ, ಜಯಲಕ್ಷ್ಮಿ, ಶಾಂತಮ್ಮ ಇನ್ನಿತರರು ಉಪಸ್ಥಿತರಿದ್ದರು। ಅರಸೀಕೆರೆ ತಾಲೂಕು ಕಣಕಟ್ಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಲ್ಯಾಂಡ್ ಆರ್ಮಿ ವತಿಯಿಂದ ನಿರ್ಮಾಣವಾಗುತ್ತಿರುವ ದಲಿತರ ಮನೆಗಳು ಸಂಪೂರ್ಣ ಕಳಪೆಯಾಗಿದ್ದು ಗುಣಮಟ್ಟದ ಕಾಮಗಾರಿ ನಡೆಯಬೇಕು ಎಂದು ಮೇಡಕುರ್ಕೆ ದಲಿತ ಮುಖಂಡರಾದ ಭೈರಪ್ಪನವರು ಒತ್ತಾಯಿಸಿದ್ದಾರೆ। ಸಮುದಾಯ ಭವನ ಹಾಗೂ ಮನೆಗಳ ನಿರ್ಮಾಣ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ, ತಾಲೂಕು ಆಡಳಿತ ದುರುದ್ದೇಶದಿಂದ ಈ ರೀತಿ ಮಾಡುತ್ತಿದೆ, ಮನೆಗಳ ಕಾಮಗಾರಿಯ ಗುಣಮಟ್ಟವನ್ನು ವೀಕ್ಷಣೆ ಮಾಡಲು ಇಲ್ಲಿಯವರೆಗೆ ಯಾವುದೇ ಅಧಿಕಾರಿ ಬಂದಿರುವುದಿಲ್ಲ, 9 ವರ್ಷಗಳಿಂದ ಭವನದ ಕಾಮಗಾರಿ ನಡೆಯುತ್ತಿದೆ, ಇಲ್ಲಿಯವರೆಗೆ ಮುಗಿದಿಲ್ಲ, ಅಧಿಕಾರಿಗಳು ಕಾಮಗಾರಿ ಮುಗಿದಿದೆ ಎಂದು ಪತ್ರಿಕೆಗಳಲ್ಲಿ ಪ್ರಕಟಣೆ ನೀಡುತ್ತಿದ್ದಾರೆ। 2008-09 ಸಾಲಿನಿಂದ 2019-20 ಸಾಲಿನವರೆಗೂ ಮಂಜೂರಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನಗಳು ನಿರ್ಮಾಣ ಮಾಡದೆ ಎಲ್ಲ ಭವನಗಳನ್ನು ಪೂರ್ಣಗೊಳಿಸದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡುತ್ತಿರುವ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಯಮಿತ ಇದರ ಬಗ್ಗೆ ಗಮನಹರಿಸಬೇಕೆಂದು ಆಗ್ರಹಿಸಿದರು। ಭೈರಪ್ಪ ಡಿ ಎಸ್ ಅಂತಂತೇಳಿ ಕಣಕಟ್ಟೆ ಹೋಗಲಿ ದೊಡ್ಡಮೇಟಿಕೆ ಗ್ರಾಮದ ವಾಸಿಯಾಗಿರ್ತಕ್ಕಂಥ ಭೈರಪ್ಪನವರು ಈ ಪ್ರೆಸ್ ಮೂಲಕ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ಕಣಕಟ್ಟೆ ಹೋಗಲಿ ವ್ಯಾಪ್ತಿಯಲ್ಲಿ ಬರುವಂಥ ಏನು ಕಾಮಗಾರಿಗಳನ್ನ ಮಾಡ್ತಾ ಇರತಕ್ಕಂಥ ಭೂಸೇನಾ ನಿಗಮದ ಅಧಿಕಾರಿಗಳು ಭವನಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಈ ಭವನಗಳು ಅನೇಕ ರೀತಿಯಲ್ಲಿ ಮನವಿ ಕೊಟ್ಟರೂ ಸಹ ಕಳಪೆ ಕಾಮಗಾರಿಯನ್ನಾಗಿ ಮಾಡಿ ಆ ಹರಿಜನರು ವಾಸ ಮಾಡ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಅಡ್ಡಿ ಮಾಡಿದ್ದಾರೆ। ಇವುಗಳು ಒಂದು ಹಿಡಿತದಲ್ಲಿ ಈ ತಾಲೂಕಿನ ವ್ಯವಸ್ಥೆ ಮಾಡ್ತಾ ಇದೆ, ಹಾಗಾಗಿ ಈ ಅಧಿಕಾರಿಗಳು ಆ ಪರಿಶೀಲನೆ ಮಾಡದೆ ಅನೇಕ ರೀತಿಯಲ್ಲಿ ನಾವು ಮನವಿ ಕೊಟ್ಟರು ಅವು ಸುಮಾರು ವಾಸಕ್ಕೂ ಮತ್ತು ಯೋಗ್ಯಕ್ಕೂ ಬರದ ರೀತಿಯಲ್ಲಿ ಕಟ್ಟಿಸಿರ್ತಾರೆ, ಹಾಗೂ ದೊಡ್ಡಮೇಡಿ ಕುರಿಕೆಯಲ್ಲಿ ತಳಹದಿ ಹಾಕಿದ್ದಾರೆ, 12 ಪಿಲ್ಲರ್ ಕಟ್ಟಿದ್ದಾರೆ, ಆ ಪಿಲ್ಲರ್ಗಳು ಸಹ ಇವತ್ತು ಕಳಪೆ ಮಟ್ಟದಲ್ಲಿ ಕೂಡಿದ್ದಾವೆ, ಅದಕ್ಕೆ 650,000 ಡ್ರಾ ಮಾಡಿದ್ದಾರೆ, ಇನ್ನು 550,000 ರೂಪಾಯಿ ಬಾಕಿ ಕೊಡಬೇಕಾಗಿದೆ, ಒಟ್ಟು 1,200,000 ಮಂಜೂರಾಗಿರತಕ್ಕಂಥದ್ದು ಇವತ್ತು ವ್ಯವಸ್ಥೆಗೆ ನಾವು ಕೇಳಿದ್ರು ಅಲ್ಲಿ 9 ವರ್ಷ ಆಯಿತು ಇನ್ನೂ ಕಾಮಗಾರಿ ಪೂರ್ಣಗೊಳಿಸಿಲ್ಲ।
नगर आरएमसी बुधवार पुनीत राजकुमार पुण्यस्मरण अंग तरकारी वर्तक अन्नदान कार्यक्रम ऐर्पड़ा नगर कृषि उत्पन्न मारुकट्टे आवरण वर्तक हमिक पुनीत राजकुमार तिंगल पुण्यस्मरण अंग इष्टवाद चिकन चाप्स गी राइस व्यापार वर्तक मोदलु पुनीत भावचित्रद मुंदे चिकन चाप्स गी राइस वेज कुर्मा इट्टु दीप बेळगि पुष्पार्चने माडलायितु नंतर पुनीत राजकुमार गे जय एंब घोषणे कूगिदरु तरकारी व्यापार माडुव वर्तकरेल्ल सेरि एर्पडिसिद अन्नदानवन्न नेरवेरिसिदरु नम्मेल्लर नेचिन नट पुनीत राजकुमार अप्पवर ओंदु तिंगळ मरण ओंदु तिंगळ इदे ओंदु तिंगळ कार्यक्रमन नम्मेल्ल तरकारी वर्तकरु सेरि ओग्गूडि ओंदु कार्यक्रमन अन्नदान ऐर्पड़ी चिकन चाप्स घी रईस कुर्मा मोर ईटमी एला तरकारी वर्तकरु तरकारी वर्तकूमी सदर्भली तरकारी वर्तकर चंद्रशेखर यले लोकेश आटो लोकेश पुरुषोत्तम पुट्टण इतरू उपस्थितर ಕನ್ನಡ ರಾಜ್ಯೋತ್ಸವ ನಾಡಹಬ್ಬವನ್ನ ನವೆಂಬರ್ ತಿಂಗಳಲ್ಲಿ ಆಚರಿಸುವ ಬದಲು ಪ್ರತಿದಿನವೂ ಆಚರಿಸಬೇಕು ಎಂದು ಚನ್ನರಾಯಪಟ್ಟಣ ಪುರಸಭಾ ಅಧ್ಯಕ್ಷ ಹೆಚ್.ಎನ್. ನವೀನ್ ತಿಳಿಸಿದರು ಚನ್ನರಾಯಪಟ್ಟಣದ ಅಗ್ರಹಾರ ಬೀದಿಯಲ್ಲಿರುವ ಸವಿತಾ ಸಮಾಜ ಕಚೇರಿಯಲ್ಲಿ ಸವಿತಾ ಸಮಾಜದ ವತಿಯಿಂದ ನಡೆದ ಕನ್ನಡ ರಾಜ್ಯೋತ್ಸವ ಹಾಗೂ ಪುನೀತ್ ರಾಜ್‌ಕುಮಾರ್ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಮಾತನಾಡಿ ಕನ್ನಡ ರಾಜ್ಯೋತ್ಸವವನ್ನ ಪ್ರತಿಯೊಬ್ಬರು ಪ್ರತಿದಿನ ಆಚರಿಸಿದರೆ ನಮ್ಮ ನಾಡು ನುಡಿ ನೆಲ ಜಲ ಇವುಗಳನ್ನ ಉಳಿಸಲು ಸಹಕಾರಿಯಾಗುತ್ತೇವೆ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕನ್ನಡ ನಾಡಿಗಾಗಿ ಶ್ರಮಿಸೋಣ ಎಂದರು ಕಾರ್ಯಕ್ರಮದಲ್ಲಿ ನಾಡಗೀತೆಯನ್ನ ಹಾಡಿ ಧ್ವಜಾರೋಹಣ ಮಾಡಿ ನಂತರ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಲಾಯಿತು ಕನ್ನಡ ನಾಡು ನುಡಿಯ ಬಗ್ಗೆ ನವೆಂಬರ್ ತಿಂಗಳಿನಿಂದಲೇ ಕೂಡ ಪ್ರತಿ ತಿಂಗಳು ಕೂಡ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಿ ಮಕ್ಕಳಿಗೆ ಕನ್ನಡ ಕಾಗುಂಟ ಕೂಡ ಬರ್ತಾ ಇಲ್ಲ ಇವತ್ತು ಅಷ್ಟು ಕಷ್ಟ ಆಗ್ತಾ ಇದೆ ಮತ್ತೆ ಕನ್ನಡದ ವರ್ಡಿಂಗ್ಸ್ ಡಿಫರೆಂಟ್ ನಾವು ದೀರ್ಘ ಒತ್ತು ಒತ್ತಕ್ಷರ ದೀರ್ಘಗಳನ್ನ ನಾವು ವ್ಯತ್ಯಾಸವಾಗಿ ಕೊಟ್ರೆ ಬೇರೆ ಬೇರೆ ಅರ್ಥನೇ ಬರುತ್ತೆ ನಮ್ಮ ಕನ್ನಡ ಭಾಷೆಯಲ್ಲಿ ತುಂಬಾ ಸುಸಂಸ್ಕೃತವಾದ ಭಾಷೆ ಕನ್ನಡ ಭಾಷೆ ನಮ್ಮ ಮಕ್ಕಳು ಕೂಡ ಈ ನಿಟ್ಟಿನಲ್ಲಿ ಕಲಿಯೋದು ಕಮ್ಮಿ ಆಗ್ತಾ ಇದೆ ಕಾಗುಣಿತ ಬರಿ ಇಂಗ್ಲಿಷ್ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ ನಮ್ಮ ಮಾತೃಭಾಷೆ ಕನ್ನಡದ ಬಗ್ಗೆ ಅತಿ ಹೆಚ್ಚಿನ ಒತ್ತು ಕೊಟ್ಟು ಎಲ್ಲಾ ತಾಯಂದಿರು ಇಲ್ಲಿ ನೇರತಕ್ಕಂತ ಎಲ್ಲಾ ತಾಯಂದಿರು ತಮ್ಮ ಮಕ್ಕಳಿಗೆ ಕನ್ನಡ ಅಭ್ಯಾಸವನ್ನು ಅತಿ ಹೆಚ್ಚು ಮಾಡಬೇಕು ಇಂಗ್ಲಿಷ್ ಅವಶ್ಯಕತೆ ಇದೆ ವ್ಯವಹಾರಿಕವಾಗಿ ಅವಶ್ಯಕತೆ ಇದೆ ಉಪಯೋಗಿಸೋಣ ಬಟ್ ಕನ್ನಡದ ಬಗ್ಗೆ ಅಕ್ಷರ ಕಾಗುಣಿತ ಒತ್ತಕ್ಷರಗಳ ಬಗ್ಗೆ ಗಮನ ಇಟ್ಟು ಸ್ಪಷ್ಟವಾಗಿ ಉಚ್ಚರಿಸಲು ಕನ್ನಡ ಕಲಿಸಿಕೊಡಬೇಕು ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ಮುಖಂಡ ಅರಳಾಪುರದ ಮಂಜೇಗೌಡ ಸಮರಸೇನೆ ರಾಜ್ಯ ಅಧ್ಯಕ್ಷ ಸುನಿಲ್ ಗೌಡ ಪರಿಸರ ಪ್ರೇಮಿ ಅಶೋಕ್ ಸವಿತಾ ಸಮಾಜ ಜಿಲ್ಲಾಧ್ಯಕ್ಷ ರವಿಕುಮಾರ್ ಭೂಮಿ ಉಳಿಸಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾಗರಾಜ್ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು ಬೇಲೂರು ಪಟ್ಟಣದ ಯಗಚಿ ಸೇತುವೆ ಬಳಿ ಇರುವ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ವಿಶೇಷವಾಗಿ ತುಲಾಭಾರ ಸೇವೆಯನ್ನ ಅಯ್ಯಪ್ಪ ಸ್ವಾಮಿ ದೇವಾಲಯ ಆಡಳಿತ ಟ್ರಸ್ಟ್ ವತಿಯಿಂದ ಆರಂಭಿಸಿದೆ ದೇವಾಲಯದ ಕಾರ್ಯದರ್ಶಿ ಯಮಸಂದಿ ಪಾಪಣ್ಣ ಮಾತನಾಡಿ ಅಯ್ಯಪ್ಪ ಸ್ವಾಮಿ ದೇವಾಲಯ ಪ್ರಾರಂಭವಾಗಿ ಇಂದಿಗೆ 4 ವರ್ಷಗಳಾಗಿದ್ದು ದೇವಾಲಯದಲ್ಲಿ ತುಲಾಭಾರ ಸೇವೆ ಇದ್ದು ಸಕಲ ಅಯ್ಯಪ್ಪ ಭಕ್ತಾದಿಗಳು ಈ ಸೇವೆಯನ್ನು ಸಲ್ಲಿಸಬಹುದಾಗಿದೆ ತುಲಾಭಾರ ವಿಶೇಷತೆ ಏನೆಂದರೆ ತುಲಾಭಾರದಲ್ಲಿ ಮೊದಲು ವ್ಯಕ್ತಿಯ ಪರಡಿ ಕೆಳಕ್ಕೆ ಇರುತ್ತದೆ ಇನ್ನೊಂದು ಪರಡಿಯಲ್ಲಿ ಧನಧಾನ್ಯಗಳನ್ನು ಹಚ್ಚುತ್ತಾ ಹೋದಂತೆ ವ್ಯಕ್ತಿ ಮೇಲಕ್ಕೆ ಬರುತ್ತಾನೆ ಧನಧಾನ್ಯದ ಪರಡಿ ಕೆಳಕ್ಕೆ ಹೋಗುತ್ತದೆ ಅಂದರೆ ಎಲ್ಲರೂ ಧನಧಾನ್ಯ ಆಸ್ತಿ ಸಂಪತ್ತುಗಳ ಹಿಂದೆ ಬಿಳದೆ ತಮ್ಮ ತನದ ವ್ಯಕ್ತಿತ್ವ ಬೆಳೆಸಿಕೊಂಡು ಭಕ್ತಿ ಮಾರ್ಗದಿಂದ ಮುನ್ನಡೆಯಬೇಕು ಎಂದರು ಸ್ವಾಮಿ ಶರಣಯ್ಯಪ್ಪ ಬೇಲೂರಿನ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸಮಿತಿಯಲ್ಲಿ ಇಂದಿಗೆ ಪ್ರಾರಂಭವಾಗಿ 4 ವರ್ಷ ಕಳೆದು ಈ ದಿನ ಸಕಲ ಭಕ್ತಾದಿಗಳು ಬಂದು ಅಯ್ಯಪ್ಪನ ತುಲಾಭಾರ ಸೇವೆಯನ್ನು ಮಾಡಬೇಕು ಅಂತ ಕೇಳಿಕೊಂಡಾಗ ನಾವು ಅಯ್ಯಪ್ಪನ ಪ್ರೀತಿಪೂರ್ವಕವಾದ ಒಂದು ಆಶೀರ್ವಾದದೊಂದಿಗೆ ನಾವು ಆ ತುಲಾಭಾರ ಸೇವೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ ತುಲಾಭಾರ ಸೇವೆಯನ್ನು ಮಾಡಿದಂಥ ನಮ್ಮ ಕೃಷ್ಣಣ್ಣ ಮಳಗರೆಯವರು ಆಂಧ್ರದಲ್ಲಿ ಬೇಕರಿಯನ್ನು ಮಾಡಿಕೊಂಡಿದ್ದರು ನಾವು ಅವರ ಹತ್ರ ದೇವಸ್ಥಾನ ಓಪನ್ನಿಗೆ ದೇವಸ್ಥಾನ ಕಟ್ಟಬೇಕಾದ್ರೆ ಹೋದಾಗ ಅವರು ತುಂಬ ಹೃದಯದಿಂದ ನಮ್ಮನ್ನು ಆಧರಿಸಿ ಸತ್ಕರಿಸಿ ಅವರಲ್ಲಿ ಏನಿತ್ತು ತನುಮನದೊಂದಿಗೆ ನಮಗೆ ಸೇವೆಯನ್ನು ಮಾಡಿ ಕಳಿಸಿದ್ರು ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ದೇವಿ ಸ್ವಾಮಿ ಶಂಕರ ಸ್ವಾಮಿ ಪ್ರಧಾನ ಅರ್ಚಕರು ಪ್ರಕಾಶ್ ಟ್ರಸ್ಟ್ನ ಪುಟ್ಟತಾಯಮ್ಮ ಇತರರು ಹಾಜರಿದ್ದರು ಹೊಳೆನರಸೀಪುರ ತಾಲೂಕಿನ ಹುಚ್ಚನಕೊಪ್ಪಲು ಗ್ರಾಮದ ಸಮೀಪ ಪಾದಚಾರಿಗೆ ಕಾರು ಡಿಕ್ಕಿಯಾಗಿ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ನಡೆದಿದೆ ರಸ್ತೆ ಬದಿ ನಡೆದು ಹೋಗುತ್ತಿದ್ದ ದಿವಂಗತ ಚನ್ನಯ್ಯನವರ ಪುತ್ರ ಹೆಚ್.ಎ. ರವಿಕುಮಾರ್ ಮೃತ ದುರ್ದೈವಿ ಮಂಗಳವಾರ ರಾತ್ರಿ 7 ಗಂಟೆ ಸುಮಾರಿನಲ್ಲಿ ಕಾರ್ ಗುದ್ದಿದ ರಭಸಕ್ಕೆ ನಡೆದು ಹೋಗುತ್ತಿದ್ದ ಹೆಚ್.ಎ. ರವಿ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಲ್ಪಸಂಖ್ಯಾತ ಸಮುದಾಯಗಳಾದ ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರ ವಿರುದ್ಧ ದೇಶದಲ್ಲಿ ಹೆಚ್ಚುತ್ತಿರುವ ದಾಳಿಗಳನ್ನು ವಿರೋಧಿಸಿ ಸಿಪಿಐಎಂನ ನೇತೃತ್ವದಲ್ಲಿ ಪ್ರತಿಭಟನೆ. ರಂಗೇರಿದ ವಿಧಾನ ಪರಿಷತ್ ಚುನಾವಣೆ ಕಾವು. ಪೈಪೋಟಿಯಲ್ಲಿ ಪ್ರಚಾರ ನಡೆಸುತ್ತಿರುವ ಬಿಜೆಪಿ ಜೆಡಿಎಸ್ ಹಾಗೂ ಕಾಂಗ್ರೆಸ್. ಹಲವು ಸಮಸ್ಯೆಗಳಿಂದ ಜರ್ಜರಿತಗೊಂಡ ಕಾಫಿ ಬೆಳೆಗಾರರು ಕಷ್ಟದಲ್ಲಿ ಜೀವನ ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅರೆಹಳ್ಳಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ ಬೇಸರ. ಬೇಲೂರಿನ ಸೌಂದರ್ಯ ಹಾಳು ಮಾಡುತ್ತಿರುವ ಕುಡ್ಲೂರು ನಾಲೆ. ಕೊಳಚೆ ನೀರು ಹರಿದು ಮಲಿನವಾಗುತ್ತಿದ್ದರೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಕಾಂಗ್ರೆಸ್ನಿಂದ ಬಿಜೆಪಿಗೆ ಹರಿದ ಮಾಜಿ ಸಚಿವ ಎ ಮಂಜು ಮರಳಿ ಕಾಂಗ್ರೆಸ್ಗೆ. ಡಿಸೆಂಬರ್ ಮೊದಲ ವಾರದಲ್ಲೇ ಕಾಂಗ್ರೆಸ್ ಸೇರಲಿರುವ ಎ ಮಂಜು.